ರೀಸೆಂಟ್ ಆಗಿ ನನ್ನ ಪೇಷಂಟ್ ಒಬ್ರು ಶ್ವಾಸಕೋಶದ ಕ್ಯಾನ್ಸರ್ ಅಂತ ಪತ್ತೆ ಆದ್ರು. ಅವರ ಮಗಳು ನನಗೆ ಹೇಳಿದ್ರು, ಮೇಡಮ್ ನಮ್ಮ ತಂದೆಗೆ 10 ವರ್ಷದಿಂದ ಅಸ್ತಮ ಇತ್ತು, ಈಗ ಲಾಸ್ಟ್ 6 ತಿಂಗಳಿಂದ ತುಂಬ ಕೆಮ್ಮಿತ್ತು, ಈ ಕೆಮ್ಮು ಶ್ವಾಸಕೋಶದ ಕ್ಯಾನ್ಸರ್ ಲಕ್ಷಣ ಅಂತ ನಮಗೆ ಗೊತ್ತಾಗಿದ್ದಿದ್ರೆ ನಾವು ಮುಂಚೆನೆ ಸ್ಕ್ಯಾನ್ ಮಾಡಿಸ್ತಾ ಇದ್ವಿ ಅಂತ. ಸೊ ಶ್ವಾಸಕೋಶದ ಕ್ಯಾನ್ಸರ್ನ ರೋಗ ಲಕ್ಷಣಗಳು ಏನು ಅಂತ ಗೊತ್ತಿಲ್ಲದಲೆ ನಮ್ಮ ಭಾರತದಲ್ಲಿ ಪತ್ತೆ ಆಗುವಂತಹ ಮೆಜಾರಿಟಿ ಆಫ್ ಲಂಗ್ ಕ್ಯಾನ್ಸರ್ಸು ಅಂತಿಮ ಹಂತಗಳಲ್ಲಿ ಪತ್ತೆ ಆಗ್ತಾ ಇದೆ. ಬನ್ನಿ ವೀಕ್ಷಕರೇ, ಇಂದಿನ ನಮ್ಮ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ ಈ ಶ್ವಾಸಕೋಶದ ಕ್ಯಾನ್ಸರ್ನ ರೋಗ ಲಕ್ಷಣಗಳು ಏನೇನು, ಮತ್ತೆ ಯಾವ ಲಕ್ಷಣಗಳಿದ್ರೆ ನಾವು ಅದ್ರ ಬಗ್ಗೆ ನಿಗಾ ವಹಿಸ್ಬೇಕು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ನಿಮ್ಗೆಲ್ಲ ಗೊತ್ತೇ ಇದೆ, ನಾನು ಡಾಕ್ಟರ್ ಅಪರ್ಣಾ ಶ್ರೀವತ್ಸ, ಶಿವಮೊಗ್ಗದ ಸಹ್ಯಾದ್ರಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲಲ್ಲಿ ನಾನು ಆಂಕಾಲಜಿಸ್ಟ್ ಆಗಿದ್ದೀನಿ. ನಮ್ಮ ಕ್ಯಾನ್ಸರ್ಗೆ ಆನ್ಸರ್ ಯೂಟ್ಯೂಬ್ ಚಾನಲ್ಗೆ ನಿಮ್ಗೆಲ್ಲರಿಗೂ ಸುಸ್ವಾಗತ. ನೀವು ಕೊಡ್ತಾ ಇರೋಂಥ ಪ್ರೋತ್ಸಾಹ ಹೀಗೆ ಇರಲಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಇಂತಹ ವೈಜ್ಞಾನಿಕ ಮಾಹಿತಿ ಇರುವಂತಹ ವಿಡಿಯೋಗಳನ್ನ ಖಂಡಿತ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮಸ್ತೆ ವೀಕ್ಷಕರೇ, ನಮ್ಮ ಇಂದಿನ ಸಂಚಿಕೆಯಲ್ಲಿ ನಾವು ಶ್ವಾಸಕೋಶದ ಕ್ಯಾನ್ಸರ್ನ ರೋಗ ಲಕ್ಷಣಗಳು ಏನೇನು ಅಂತ ತಿಳ್ಕೊಳ್ಳೋಣ. ನಮ್ಮ ಇಂಡಿಯಾದಲ್ಲಿ ಕಂಡು ಬರುವಂತಹ ಕ್ಯಾನ್ಸರ್ಗಳಲ್ಲಿ ಶ್ವಾಸಕೋಶದ ಕ್ಯಾನ್ಸರು ಟಾಪ್ 5 ಕ್ಯಾನ್ಸರ್ಸ್ ಒಳಗಡೆ ಇದೆ. ಸೊ ತುಂಬ ಜನ ಈ ಲಂಗ್ ಕ್ಯಾನ್ಸರಿಂದ ಡಯಾಗ್ನೋಸ್ ಆಗ್ತಾ ಇದ್ದಾರೆ, ಮತ್ತೆ ಮೆಜಾರಿಟಿ ಪೇಷಂಟ್ಸು ನಾವು ಅಂತಿಮ ಹಂತಗಳಲ್ಲಿ ಅಂದರೆ ಸ್ಟೇಜ್ 3 ಸ್ಟೇಜ್ 4 ಅಲ್ಲಿ ತುಂಬ ಪೇಷಂಟ್ಸ್ನ ನಾವು ಪತ್ತೆ ಮಾಡ್ತಾ ಇದ್ದೀವಿ. ಇದು ಯಾಕೆ ಹೀಗಾಗ್ತಾ ಇದೆ ಅಂತಂದರೆ, ನಮಗೆ ಶ್ವಾಸಕೋಶದ ಕ್ಯಾನ್ಸರ್ನ ರೋಗ ಲಕ್ಷಣಗಳ ಬಗ್ಗೆ ಅರಿವಿಲ್ಲದೆ ಇರೋಂಥ ಕಾರಣ ಸ್ಕ್ಯಾನ್ಗಳು ತುಂಬ ಲೇಟಾಗಿ ಎಕ್ಸ್ರೇ ಮಾಡಿಸ್ತೀವಿ, ಲೇಟಾಗಿ ಸ್ಕ್ಯಾನ್ ಮಾಡಿಸ್ತೀವಿ. ಮತ್ತು ನೀವು ಕೇಳಿರ್ತೀರಾ, ಅದು ಕ್ಯಾನ್ಸರ್ ಪತ್ತೆ ಆದಾಗಲೇ ಸ್ಟೇಜ್ 4 ಅಲ್ಲಿತ್ತು ಅಂತ ಸುಮಾರು ಜನಕ್ಕೆ ಕೇಳಿರ್ತೀರಾ ನೀವು. ಈ ಶ್ವಾಸಕೋಶದ ಕ್ಯಾನ್ಸರ್ ಅಂತ ಹೇಳಿದ್ರೆ ಮುಂಚೆ ನಮಗೆ ಒಂದು ಪಿಕ್ಚರ್ ಮನಸ್ಸಲ್ಲಿ ಬರ್ತಾ ಇತ್ತು, ಸ್ವಲ್ಪ ಏಜ್ ಆಗಿರೋಂಥ ವಯೋವೃದ್ಧರು, ಮೇ ಬಿ ಒಂದು 60-70 ಇಯರ್ಸ್ ಆಗಿದೆ, ಮೇಲ್ ಪೇಷಂಟು, ಮತ್ತು ಅವರು ಸ್ಮೋಕರು. ಸೊ ಯೂಶ್ವಲಿ ಸ್ಮೋಕರ್ಸು ಏಜ್ ಆಗಿರೋಂಥವ್ರು ಶ್ವಾಸಕೋಶದ ಕ್ಯಾನ್ಸರ್ ಇಂದ ಪತ್ತೆ ಆಗ್ತಾರೆ ಅನ್ನೋದು ಒಂಥರ ಪಿಕ್ಚರ್ ಇತ್ತು ನಮ್ಮ ಮೈಂಡಲ್ಲಿ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಈ ಶ್ವಾಸಕೋಶದ ಕ್ಯಾನ್ಸರ್ ಪಿಕ್ಚರ್ ಏನಿದೆ ಅದು ಸ್ವಲ್ಪ ಚೇಂಜ್ ಆಗ್ತಾ ಇದೆ. ನಾವು 50 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಜನಗಳಲ್ಲಿ ಲಂಗ್ ಕ್ಯಾನ್ಸರ್ನ ನೋಡ್ತಾ ಇದ್ದೀವಿ, ಮತ್ತು ಪುರುಷರಷ್ಟೇ ಅಲ್ಲ ಮಹಿಳೆಯರಲ್ಲೂ ಸಹ ನಾವು ಶ್ವಾಸಕೋಶದ ಕ್ಯಾನ್ಸರ್ ನೋಡ್ತಾ ಇದ್ದೀವಿ. ಮತ್ತು ನಾನ್ ಸ್ಮೋಕರ್ಸು ಸ್ಮೋಕಿಂಗೇ ಮಾಡದೇ ಇರೋವಂಥ, ಧೂಮಪಾನದ ಚಟನೇ ಇಲ್ಲದೆ ಇರೋವಂಥ ಗಂಡಸರಲ್ಲಿ ಮತ್ತು ಮಹಿಳೆಯರಲ್ಲಿ ನಾವು ತುಂಬ ಈ ಶ್ವಾಸಕೋಶದ ಕ್ಯಾನ್ಸರ್ನ ನೋಡ್ತಾ ಇದ್ದೀವಿ. ಸೊ ಏನಕ್ಕೆ ಹೀಗಾಗ್ತಾ ಇದೆ, ಯಾಕೆ ಸಣ್ಣ ವಯಸ್ಸಲ್ಲಿ ಶ್ವಾಸಕೋಶದ ಕ್ಯಾನ್ಸರ್ ನೋಡ್ತಾ ಇದ್ದೀವಿ, ನಾನ್ ಸ್ಮೋಕರ್ಸಲ್ಲಿ ಯಾಕೆ ನೋಡ್ತಾ ಇದ್ದೀವಿ ಅಂತಂದರೆ, ಅನೇಕ ಕಾರಣಗಳನ್ನು ಹೇಳ್ತೀವಿ ನಾವು. ಈ ಪ್ಯಾಸಿವ್ ಸ್ಮೋಕಿಂಗ್ ಅಂತ ಹೇಳ್ತೀವಿ, ನಮ್ಮ ವಾತಾವರಣದಲ್ಲಿ ಬೇರೆಯವರು ಸ್ಮೋಕ್ ಮಾಡಿರೋಂಥ ಹೊಗೆ ಇರೋದನ್ನ ಬೇರೆಯವರು ಸೇವಿಸಿದಾಗ ಪ್ಯಾಸಿವ್ ಸ್ಮೋಕಿಂಗಿಂದ, ಅಥವಾ ಸೆಕೆಂಡ್ ಹ್ಯಾಂಡ್ ಸ್ಮೋಕ್ ಅಂತ ಹೇಳ್ತೀವಲ್ಲ, ಮನೇಲಿ ಯಾರೋ ಬೀಡಿ ಸಿಗರೆಟ್ ಸೇದಿದ್ರೆ ಅದನ್ನ ಉಸಿರಾಡಿದಂಥ ಮಕ್ಕಳಿಗೆ ಮತ್ತೆ ಮಹಿಳೆಯರಿಗೂ ಲಂಗ್ ಕ್ಯಾನ್ಸರ್ ಬರ್ಬೋದು ಅಂತ ಹೇಳ್ತೀವಿ. ಮತ್ತೆ ನಮ್ಮ ಏರ್ ಪೊಲ್ಯೂಷನ್, ನಮ್ಮ ವಾತಾವರಣದಲ್ಲಿ ಏನು ಪೊಲ್ಯೂಷನ್ ಉಂಟಾಗ್ತಾ ಇದೆ, ಈ ವಾಯು ಮಾಲಿನ್ಯದಿಂದನೂ ಶ್ವಾಸಕೋಶದ ಕ್ಯಾನ್ಸರು ಜಾಸ್ತಿ ಆಗ್ತಾ ಇರ್ಬೋದು. ಮತ್ತೆ ಈ ಮನೆ ಒಳಗೆ ಇಂಡೋರ್ ಏರ್ ಪೊಲ್ಯೂಷನ್, ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ನಾವು ಈ ಸೌದೆ ಒಲೆಯಲ್ಲಿ ಅಡುಗೆ ಮಾಡೋದು ನೋಡ್ತೀವಿ. ಸೊ ಈ ಮನೆ ಒಳಗೆ ಆಗ್ತಾ ಇರೋಂಥ ಏರ್ ಪೊಲ್ಯೂಷನ್, ಅದು ಸೌದೆ ಒಲೆಯಿಂದ ಇರ್ಬೋದು ಅಥವಾ ಮನೆ ಒಳಗೆ ಸ್ಮೋಕಿಂಗ್ ಮಾಡ್ತಾ ಇರೋದ್ರಿಂದ ಇರ್ಬೋದು, ಸೊ ಮನೆ ಒಳಗೆ ಈ ಏರ್ ಪೊಲ್ಯೂಷನ್ ವಾಯು ಮಾಲಿನ್ಯ ಆಗ್ತಾ ಇರೋದ್ರಿಂದ ಶ್ವಾಸಕೋಶದ ಕ್ಯಾನ್ಸರ್ ಜಾಸ್ತಿ ಆಗ್ಬೋದು. ಈ ವಾತಾವರಣದಲ್ಲಿರುವಂಥ ವಿಕಿರಣಗಳು, ಎನ್ವೈರನ್ಮೆಂಟಲ್ ರೇಡಿಯೇಷನ್ ಏನಿದೆ ಅದರಿಂದ ಸಹ ಶ್ವಾಸಕೋಶದ ಕ್ಯಾನ್ಸರ್ ಉಂಟಾಗ್ಬೋದು ಅಂತ ಹೇಳ್ತೀವಿ. ಮತ್ತು ಕೆಲವು ಆಕ್ಯುಪೇಷನಲ್ ಎಕ್ಸ್ಪೋಜರ್ಸು, ಕೆಲವು ಕೆಮಿಕಲ್ ಫ್ಯಾಕ್ಟ್ರೀಸಲ್ಲಿ ವರ್ಕ್ ಮಾಡೋವಂಥವ್ರಿಗೆ ಆಸ್ಬೆಸ್ಟಾಸು, ರೆಡಾನು, ಬೇರಿಯಮ್ಮು ಈ ಥರ ಕೆಲವು, ಮತ್ತು ಸಿಲಿಕಾನು, ಈ ಮರಳಲ್ಲಿ ಕೆಲಸ ಮಾಡ್ತಾರಲ್ಲ ಈ ಕನ್ಸ್ಟ್ರಕ್ಷನ್ ವರ್ಕರ್ಸು, ಈ ಮೇಸ್ತ್ರಿಗಳು ಅಂಥವ್ರಿಗೆ ಈ ಮರಳು ಮತ್ತು ಧೂಳಿನ ಎಕ್ಸ್ಪೋಜರಿಂದ ಬರ್ಬೋದು ಅಂತ ಹೇಳ್ತೀವಿ. ನಮ್ಮ ಶ್ವಾಸಕೋಶದ ಕ್ಯಾನ್ಸರ್ಗಳಲ್ಲಿ 1/3 ಅಂದರೆ 1/3 ಕ್ಯಾನ್ಸರ್ಗಳು ನಾವು ಸ್ಮೋಕರ್ಸಲ್ಲೂ ಸಹ ನೋಡ್ತೀವಿ. ಎಲ್ಲ ಕಾರಣಗಳನ್ನು ನಾವು ತಿಳ್ಕೊಂಡಿದ್ದೀವಿ. ಈಗ ಈ ರೋಗ ಲಕ್ಷಣಗಳು ಏನೇನು, ಯಾವ್ಯಾವ ಸಿಂಪ್ಟಮ್ಸ್ ಇದ್ರೆ ನಾವು ಶ್ವಾಸಕೋಶದ ಕ್ಯಾನ್ಸರ್ ಬಗ್ಗೆ ನಾವು ಹುಷಾರಾಗಿರಬೇಕು ಅಂತ ನೋಡೋಣ. ನಂಬರ್ 1 ಏನಂದರೆ ಕೆಮ್ಮು.
ಸ್ಮೋಕರ್ಸ್ ಅಲ್ಲಿ ಕೆಮ್ಮು ನಮ್ಗೆ ತುಂಬಾ ಪ್ರಾಬ್ಲಮ್ ಕೊಡುತ್ತೆ. ನೀವು ನೋಡಿರ್ಬೋದು ಯೂಶಲಿ ಬೀಡಿ ಸಿಗರೆಟ್ ಸೇದೋರ್ಗೆ ಕೆಮ್ಮು ಸ್ವಲ್ಪ ಇದ್ದೇ ಇರುತ್ತೆ. ಸಿಗರೆಟ್ ಅಥವಾ ಬೀಡಿಯ ಹೊಗೆ ಏನಿದೆ ಅದು ಇರಿಟೆಂಟ್ ಅಂತ ಹೇಳ್ತೀವಿ, ಅದು ಸ್ವಲ್ಪ ಇರಿಟೇಷನ್ ಮಾಡುತ್ತೆ ನಮ್ಮ ಮೂಗು ಗಂಟ್ಲು ಗಾಳಿ ಕೊಳವೆ ಮತ್ತೆ ಇಡೀ ಶ್ವಾಸಕೋಶಕ್ಕೆ ಅದೊಂಥರ ಇರಿಟೇಷನ್ ಮಾಡುತ್ತೆ. ಅದರಲ್ಲಿರೋಂಥ ಕೆಮಿಕಲ್ಸು ನಮ್ಮ ಶ್ವಾಸಕೋಶದ ಹೊದಿಕೆಗಳೇನಿದೆ ಅದಕ್ಕೆಲ್ಲ ಇರಿಟೇಷನ್ ಮಾಡ್ತಾ ಇರುತ್ತೆ. ಸೊ ಅವ್ರಿಗೆ ಸ್ವಲ್ಪ ಕೆಮ್ಮು ಇದ್ದೇ ಇರುತ್ತೆ. ಸೊ ಅದನ್ನ ನಾವು ಸ್ಮೋಕರ್ಸ್ ಕಾಫ್ ಅಂತ ಹೇಳ್ತೀವಿ. ಸ್ಮೋಕಿಂಗ್ ಮಾಡ್ತಾ ಇರೋರು ಅವ್ರು ಸ್ವಲ್ಪ ಅವಾಗವಾಗ ಕೆಮ್ತಾನೆ ಇರ್ತಾರೆ. ಇಂಥ ಕೆಮ್ಮನ್ನ ಅವರು ನೆಗ್ಲೆಕ್ಟ್ ಮಾಡೋದ್ರಿಂದ ಅವರು ಕ್ಯಾನ್ಸರ್ನ ಲೇಟ್ ಸ್ಟೇಜಸ್ ಅಲ್ಲಿ ಪತ್ತೆ ಮಾಡ್ತಾ ಇರ್ತಾರೆ. ಸೊ ನಾವೇನು ಹೇಳ್ತೀವಿ ಪರ್ಸಿಸ್ಟೆಂಟ್ ಕಾಫ್ ಅಂದರೆ ಅವ್ರಿಗೆ ಡೈಲಿ ಕೆಮ್ಮಿದೆ ಮತ್ತು ಮೋರ್ ದೆನ್ 2 ವೀಕ್ಸು 2 ವಾರಕ್ಕಿಂತ ಜಾಸ್ತಿ ಕೆಮ್ಮು ಕಂಟಿನ್ಯೂ ಆಗ್ತಾ ಇದೆ ಅಂತಂದರೆ ಒಂದು ಚೆಸ್ಟ್ ಎಕ್ಸ್ರೇನ ನಾವು ಮಾಡಲೇಬೇಕಂತ ಹೇಳ್ತೀವಿ. ನೀವು ಕೇಳಿರ್ಬೋದು ಈ ಟ್ಯೂಬರ್ಕ್ಯುಲೋಸಿಸ್ ಅಥವಾ ಟಿ ಬಿ ಅಂತ ಹೇಳ್ತೀವಲ್ಲ ಕ್ಷಯರೋಗದಲ್ಲೂ ಸಹ ಆ ಕೆಮ್ಮು 2 ವಾರಕ್ಕಿಂತ ಜಾಸ್ತಿ ಇರುತ್ತೆ. ಸೊ ಕೆಮ್ಮನ್ನು ನಾವು ಅದು ಅಸ್ತಮಾಯಿಂದ ಇರ್ಬೋದು ಅಥವಾ ಬ್ರಾಂಕೈಟಿಸಿಂದ ಇವ್ರಿಗೆ ಸ್ಮೋಕಿಂಗ್ ಮಾಡ್ತಾ ಕೆಮ್ಮಿದ್ದೇ ಇದೆ ಅಂತ ಕೆಮ್ಮನ್ನು ನೆಗ್ಲೆಕ್ಟ್ ಮಾಡಬಾರ್ದು. 2 ವಾರಕ್ಕಿಂತ ಜಾಸ್ತಿ ಕೆಮ್ಮಿದ್ರೆ ಅದಕ್ಕೆ ಎಕ್ಸ್ರೇ ಮಾಡೋದು ಸೂಕ್ತ. ಎಷ್ಟೋ ಪೇಷಂಟ್ಸ್ಗೆ ಡಾಕ್ಟರ್ಸ್ ಹೇಳಿರ್ತಾರೆ ಒಂದು ಎಕ್ಸ್ರೇ ಮಾಡಿಬಿಡಿ ನೋಡೋಣ ಅಂತ, ಅವರು ಇಲ್ಲ ಇಲ್ಲ ಇವ್ರಿಗೆ ಯಾವಾಗಲೂ ಕೆಮ್ಮು ಬರ್ತಾನೆ ಇರುತ್ತೆ ಇದಕ್ಕೆ ಯಾಕೆ ಎಕ್ಸ್ರೇ ಅಂತ ನೀವೇ ಅದನ್ನು ತಳ್ಳಿ ಹಾಕಬಾರ್ದು. ಹೇಳಿದ್ದ ಟೆಸ್ಟ್ನ ಮಾಡಬೇಕು. ಕೆಲವೊಮ್ಮೆ ಎಕ್ಸ್ರೇಯಲ್ಲಿ ನಮ್ಗೆ ಗೊತ್ತಾಗಲ್ಲ ಇದು ಟಿ ಬಿನಾ ಅಥವಾ ಕ್ಯಾನ್ಸರ ಅಂತಂದು ಗೊತ್ತಾಗೋದಿಲ್ಲ. ಅಂಥ ಪೇಷಂಟ್ಸಲ್ಲಿ ನಾವು ಸಿ ಟಿ ಸ್ಕ್ಯಾನ್ ಸಹ ಮಾಡಬೇಕಾಗತ್ತೆ. ಸೊ ಸೂಕ್ತ ಸಮಯದಲ್ಲಿ ಸರಿಯಾದ ಪರೀಕ್ಷೆಗಳನ್ನು ಮಾಡೋದ್ರಿಂದ ನಾವು ಶ್ವಾಸಕೋಶದ ಕ್ಯಾನ್ಸರ್ನ ಆರಂಭಿಕ ಹಂತಗಳಲ್ಲಿ ಪತ್ತೆ ಮಾಡ್ಬೋದಾಗಿದೆ. ಸೊ ಸೆಕೆಂಡ್ ಏನಂದರೆ ಈ ಕೆಮ್ಮದಾಗ ಅವ್ರಿಗೆ ಕೆಮ್ಮಿನ ಜೊತೆಗೆ ಬ್ಲಡ್ ಬರೋದು, ರಕ್ತ ಏನಾದರೂ ನಮಗೆ ಕಫದಲ್ಲಿ ರಕ್ತ ಬಂದರೆ ಅದು ಕ್ಯಾನ್ಸರ್ನ ಲಕ್ಷಣ ಇರ್ಬೋದು. ಏನಾಗುತ್ತೆ ಶ್ವಾಸಕೋಶದ ಕ್ಯಾನ್ಸರು ಒಂದು ಗೆಡ್ಡೆ ರೂಪದಲ್ಲಿ ಬೆಳೀತಾ ಇರುತ್ತೆ. ಅದು ಯಾವಾಗ ಆ ಗೆಡ್ಡೆ ಜಾಸ್ತಿ ಬೆಳೆದು ಅದು ಹುಣ್ಣಾಗತ್ತೆ ಅದರಿಂದ ಬ್ಲೀಡಿಂಗ್ ಶುರುವಾಗುತ್ತೆ. ಸೊ ಕೆಮ್ಮದಾಗ ಅವ್ರಿಗೆ ಬ್ಲಡ್ ಬರ್ತಾ ಇದ್ರೆ ಅದು ಶ್ವಾಸಕೋಶದ ಕ್ಯಾನ್ಸರ್ ಇರ್ಬೋದು. ಮತ್ತು ಅಗೇನ್ ಏನಂದರೆ ಕೆಲವು ಸಿಂಪ್ಟಮ್ಸು ಟಿ ಬಿಗೆ ಮತ್ತು ಕ್ಯಾನ್ಸರ್ಗೆ ಎರಡೂ ಕಾಮನ್ ಆಗಿ ನಾವು ನೋಡ್ತಾ ಇರ್ತೀವಿ. ಕ್ಷಯರೋಗದಲ್ಲೂ ಸಹ ಅವ್ರಿಗೆ ಕಫದಲ್ಲಿ ಬ್ಲಡ್ ಬರ್ಬೋದು. ಸೊ ಈ ಥರ ಡೇಂಜರ್ ಸೈನ್ಸ್ ಅಂತ ಹೇಳ್ತೀವಿ, ಈ ಥರ ಬ್ಲಡ್ಡು ಬರ್ತಾ ಇದ್ದಾಗ ಕಫದಲ್ಲಿ ಅದಕ್ಕೆ ಸರಿಯಾದ ಪರೀಕ್ಷೆಗಳನ್ನು ಮಾಡಿ ಪತ್ತೆ ಮಾಡೋದು ತುಂಬ ಇಂಪಾರ್ಟೆಂಟು. ಈ ಕಫದಲ್ಲಿ ಬ್ಲಡ್ ಬರೋದನ್ನ ನಾವು ಯಾವತ್ತೂ ನೆಗ್ಲೆಕ್ಟ್ ಮಾಡಬಾರ್ದು, ಅದು ತುಂಬ ಸೀರಿಯಸ್ ವಿಷಯ ಅಂತ ಅದನ್ನು ಡಾಕ್ಟರ್ಗೆ ಖಂಡಿತ ನೀವು ತೋರಿಸ್ಲೇಬೇಕಾಗತ್ತೆ. ಮೂರನೇದು ಉಸಿರಾಟಕ್ಕೆ ತೊಂದರೆ ಆಗೋದು, ಏದುಸಿರು ಬರೋದು, ಉಬ್ಸ ಬರೋದು, ಈ ಥರ ಆದಾಗ ಅದು ತುಂಬ ಅಡ್ವಾನ್ಸ್ ಸ್ಟೇಜಸ್ಸಲ್ಲಿ ಈ ಥರ ಪ್ರಾಬ್ಲಮ್ಸ್ ಆಗುತ್ತೆ. ಉಸಿರಾಟದ ಗಾಳಿ ಕೊಳವೆ ಬ್ಲಾಕ್ ಆಗಿ ಈ ಥರ ಏದುಸಿರು ಬರ್ಬೋದು, ಅಥವಾ ಶ್ವಾಸಕೋಶದಲ್ಲಿ ನೀರು ತುಂಬಿಕೊಂಡಾಗ ಈ ಥರ ಏದುಸಿರು ಬರ್ಬೋದು. ಸೊ ಈ ಥರ ಮತ್ತು ಕೆಲವು ಕಾರ್ಡಿಯಾಕು ಹಾರ್ಟ್ ಪ್ರಾಬ್ಲಮ್ಸಲ್ಲೂ ಸಹ ಈ ಥರ ಉಸಿರಾಟದ ಪ್ರಾಬ್ಲಮ್ ಬರುತ್ತೆ. ಸೊ ಈ ಉಸಿರಾಟದ ತೊಂದರೆ ಇದ್ದಾಗ ಅದನ್ನ ನೆಗ್ಲೆಕ್ಟ್ ಮಾಡದಲೆ ಸರಿಯಾದ ವೈದ್ಯರ ಸಮಾಲೋಚನೆ ಮಾಡೋದು ಒಳ್ಳೆಯದು. ನಾಲ್ಕನೇದಾಗಿ ವಾಯ್ಸ್ ಚೇಂಜ್ ಆಗೋದು, ನಾವು ಹೋರ್ಸ್ನೆಸ್ ಆಫ್ ವಾಯ್ಸ್ ಅಂತ ಹೇಳ್ತೀವಿ, ಅಂದರೆ ವಾಯ್ಸು ಗೊಗ್ಗರಾಗೋದು ಅಥವಾ ವಾಯ್ಸು ಕಡಿಮೆ ಆಗೋದು. ನಮ್ಮ ವಾಯ್ಸ್ ಬಾಕ್ಸ್ ಅಥವಾ ನಮ್ಮ ಧ್ವನಿ ಪೆಟ್ಟಿಗೆಗೆ ಸಪ್ಲೈ ಮಾಡುವಂಥ ಒಂದು ನರ ಏನಿದೆ ಅದು ಶ್ವಾಸಕೋಶದ ಮೂಲಕ ಗಂಟಲಿಗೆ ಬರ್ತಾ ಇರತ್ತೆ. ಸೊ ನಮ್ಮ ಶ್ವಾಸಕೋಶದಲ್ಲಿ ಗೆಡ್ಡೆ ಬೆಳೀತಾ ಇದ್ದರೆ ಅದರಿಂದ ಆ ನರಕ್ಕೆ ತೊಂದರೆ ಆಗಿ ವಾಯ್ಸು ಚೇಂಜ್ ಆಗ್ಬೋದು. ಸೊ ಯೂಶಲಿ ನಾವು ವಾಯ್ಸ್ ಪ್ರಾಬ್ಲಮ್ಸ್ಗೆ ನಾವು ENT ಡಾಕ್ಟರ್ಸ್ ಹತ್ರ ಹೋಗ್ತೀವಲ್ವ, ಆವಾಗ ಅವರು ಓ ಈ ವಾಯ್ಸ್ ಧ್ವನಿ ಪೆಟ್ಟಿಗೆ ನರ ವೀಕ್ ಆಗಿದೆ, ಆವಾಗ ಎಕ್ಸ್ರೇ ಅಥವಾ CT ಸ್ಕ್ಯಾನ್ ಮಾಡಿದಾಗ ಈ ಶ್ವಾಸಕೋಶದ ಕ್ಯಾನ್ಸರ್ ಇರೋದು ಕಂಡು ಬರುತ್ತೆ. ಐದನೇದಾಗಿ ಕುತ್ತಿಗೆಯಲ್ಲಿ ಗಂಟು ಕಾಣಿಸ್ಕೊಳ್ಳೋದು. ಈ ಶ್ವಾಸಕೋಶದ ಕ್ಯಾನ್ಸರು ಫಸ್ಟು ಶ್ವಾಸಕೋಶದಲ್ಲಿ ಬೆಳೆಯುತ್ತೆ, ಆಮೇಲೆ ಎದೆಯಲ್ಲಿರುವಂಥ ಲಿಂಫ್ ನೋಡ್ಸು ಲಿಂಫ್ ಗ್ರಂಥಿಗಳಿಗೆ ಸ್ಪ್ರೆಡ್ ಆಗುತ್ತೆ, ಮತ್ತು ಮುಂದೆ ಅದು ಕತ್ತಿನ ಲಿಂಫ್ ನೋಡ್ಸು ಅಂದರೆ ಕುತ್ತಿಗೆಯಲ್ಲಿರುವಂಥ ಲಿಂಫ್ ಗ್ರಂಥಿಗಳಿಗೂ ಹರಡ್ಬಿಟ್ಟು ಆವಾಗ ಕುತ್ತಿಗೆಯಲ್ಲಿ ಗಂಟು ಕಾಣಿಸ್ಕೊಳ್ಬೋದು. ಸೊ ಅದು ಸಹ ಶ್ವಾಸಕೋಶದ ಕ್ಯಾನ್ಸರ್ ಇರ್ಬೋದು.
ಮತ್ತೆ ಕ್ಯಾನ್ಸರ್ ಏನಂದ್ರೆ ಅದು ಹುಟ್ಟಿದ ಜಾಗದಲ್ಲಿ ಅಂದ್ರೆ ಶ್ವಾಸಕೋಶದಲ್ಲಿ ಹುಟ್ಟಿ ಅಲ್ಲೇ ಬೆಳೆಯೋದಷ್ಟೇ ಅಲ್ಲ, ಅದು ಲಿಂಫ್ ಗ್ರಂಥಿಗಳಿಗೆ ಹರಡತ್ತೆ, ಮತ್ತೆ ರಕ್ತದ ಮುಖಾಂತರ ಅದು ಇಡೀ ದೇಹಕ್ಕೇನೆ ಹರಡುವಂತ ಶಕ್ತಿ ಇರುತ್ತೆ. ಸೊ ಅದು ಹುಟ್ಟಿದ ಜಾಗದಿಂದ ದೇಹದ ಬೇರೆ ಬೇರೆ ಭಾಗಗಳಿಗೆ ಹರಡೋದನ್ನ ನಾವು ಮೆಟಾಸ್ಟಾಸಿಸ್ ಅಂತ ಕರಿತೀವಿ. ಮುಂಚೆಯಲ್ಲಿ ಶ್ವಾಸಕೋಶದ ಕ್ಯಾನ್ಸರ್ ಎಲ್ಲೆಲ್ಲಿ ಹರಡತ್ತೆ ಅಂದ್ರೆ ಅದು ಆಪೋಸಿಟ್ ಲಂಗ್, ಅಂದ್ರೆ ಈಗ ರೈಟ್ ಸೈಡ್ ಲಂಗ್ ಅಲ್ಲಿ ಶುರುವಾದ್ರೆ ಲೆಫ್ಟ್ ಸೈಡ್ ಲಂಗ್ಗೂ ಹರಡತ್ತೆ, ಬ್ರೈನಿಗೆ ಹರಡ್ಬೋದು, ಬೆನ್ಮೂಳೆಗಳಿಗೆ ಹರಡ್ಬೋದು, ಲಿವರ್ಗೆ ಹರಡ್ಬೋದು, ಮತ್ತೆ ಅಡ್ರಿನಲ್ಸ್ ಅಂತ ನಮ್ಮ ಹೊಟ್ಟೆಯಲ್ಲಿ ಈ ಕಿಡ್ನಿ ಮೇಲೆ ಒಂದು ಅಡ್ರಿನಲ್ ಅಂತ ಗ್ಲ್ಯಾಂಡ್ ಇರುತ್ತೆ, ಅಲ್ಲಿಗೆಲ್ಲ ಹರಡ್ಬೋದು. ಸೊ ಶ್ವಾಸಕೋಶದ ಕ್ಯಾನ್ಸರ್ ತಾನು ಎಲ್ಲೆಲ್ಲಿ ಹರಡತ್ತೆ ಅಲ್ಲೆಲ್ಲ ಅದು ರೋಗ ಲಕ್ಷಣಗಳನ್ನ ಉಂಟು ಮಾಡಬಹುದು. ನಂಬರ್ 1, ಅದು ಬೆನ್ಮೂಳೆಗಳಿಗೆ ಹರಡಿದಾಗ ಸೊಂಟ ನೋವು ಬರೋದು, ಬೆನ್ನೋವು ಬರೋದು, ಈ ತರ ಪ್ರಾಬ್ಲಮ್ಸ್ ಆಗ್ಬೋದು. ಮತ್ತೆ ಅದು ಬ್ರೈನಿಗೆ ಹರಡಿದಾಗ ತಲೆನೋವು ಬರೋದು, ವಾಂತಿ ಆಗೋದು, ಫಿಟ್ಸ್ ಬರೋದು, ಈ ತರ ಪ್ರಾಬ್ಲಮ್ಸ್ ಆಗ್ಬೋದು. ಅದು ಲಿವರ್ಗೆ ಹರಡಿದಾಗ ಜಾಂಡಿಸ್ ಆಗೋದು, ಹೊಟ್ಟೆ ಉಗ್ರ ಬರೋದು, ಊಟ ಸೇರದೇ ಇರೋದು, ಈ ತರ ಪ್ರಾಬ್ಲಮ್ಸ್ ಆಗುತ್ತೆ. ಮತ್ತೆ ಅದು ಆಪೋಸಿಟ್ ಲಂಗ್ ಮತ್ತೊಂದು ಶ್ವಾಸಕೋಶಕ್ಕೆ ಹರಡಿದ್ರೆ ಉಸಿರಾಟಕ್ಕೆ ಪ್ರಾಬ್ಲಮ್ ಆಗೋದು, ಎದುಸಿರು ಬರೋದು, ಈ ತರ ಎಲ್ಲ ಸಿಂಪ್ಟಮ್ಸ್ ಇರ್ಬೋದು. ಸೊ ದೇಹಕ್ಕೆಲ್ಲ ಹರಡದ ಮೇಲೆ ಏನಾಗುತ್ತೆ, ತಾನು ಬೆಳೆಯೋದಕ್ಕೋಸ್ಕರ ಕ್ಯಾನ್ಸರ್ ನಾವು ಊಟ ಮಾಡಿದ್ದು ಆಹಾರನೆಲ್ಲ ಅದರಲ್ಲಿರುವಂತಹ ಪೌಷ್ಟಿಕಾಂಶಗಳನ್ನೆಲ್ಲ ಕ್ಯಾನ್ಸರೇ ಎಳ್ಕೊಳ್ಳೋದ್ರಿಂದ ನಮ್ಮ ಬಾಡಿ ವೆಯ್ಟ್ ಕಡಿಮೆ ಆಗ್ಬೋದು. ಸೊ ವಿನಾಕಾರಣ ಏನು ಕಾರಣ ಇಲ್ದಲೆ ನಮ್ಮ ದೇಹದ ತೂಕ ಕಡಿಮೆ ಆಗ್ತಾ ಇದೆ, ಅಥವಾ ನಮ್ಗೆ ಊಟ ಸೇರ್ತಾ ಇಲ್ಲ, ತುಂಬಾ ಸುಸ್ತಾಗ್ತಾ ಇದೆ, ಈ ತರ ಲಕ್ಷಣಗಳು ಸಹ ಶ್ವಾಸಕೋಶದ ಕ್ಯಾನ್ಸರ್ನ ಲಕ್ಷಣಗಳಿರ್ಬೋದು. ಸೊ ಶ್ವಾಸಕೋಶದ ಕ್ಯಾನ್ಸರ್ನ ರೋಗ ಲಕ್ಷಣಗಳನ್ನ ನಾವು ತಿಳ್ಕೊಂಡಿದೀವಿ, ಕೆಮ್ಮ ಬರೋದು, ಕಫದಲ್ಲಿ ರಕ್ತ ಬರೋದು, ಏದುಸಿರು ಬರೋದು, ಕತ್ತಲ್ಲಿ ಗಂಟು ಕಾಣಿಸ್ಕೊಳ್ಳೋದು, ವಾಯ್ಸು ಚೇಂಜ್ ಆಗೋದು. ಸೊ ಇದೆಲ್ಲ ರೋಗ ಲಕ್ಷಣಗಳು ಶ್ವಾಸಕೋಶದ ಕ್ಯಾನ್ಸರ್ನ ಸಿಂಪ್ಟಮ್ಸ್ ಇರ್ಬೋದು. ಸೊ ಇಂಥ ಯಾವುದೇ ಲಕ್ಷಣಗಳಿದ್ರೆ ನೀವು ಖಂಡಿತ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಶ್ವಾಸಕೋಶದ ಕ್ಯಾನ್ಸರು ಈವನ್ ಲಾಸ್ಟ್ ಸ್ಟೇಜಲ್ಲಿ ಇದ್ರೂ ಸಹ ಅದಕ್ಕೆ ಟ್ರೀಟ್ಮೆಂಟು ಹಲವಾರು ಟ್ರೀಟ್ಮೆಂಟ್ಗಳಿದೆ. ಸೊ ಕ್ಯಾನ್ಸರ್ ಅಂತ ಹೆಸರು ಕೇಳಿದ ತಕ್ಷಣ ಅಥವಾ ಸ್ಟೇಜ್ 4 ಅಂತ ಕೇಳಿದ ತಕ್ಷಣ ನೀವು ಹೋಪ್ಸ್ನ ಕಳ್ಕೊಬೇಡಿ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ಮುಂದಾಗಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನ್ಸಿದ್ರೆ ಇದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಕ್ಯಾನ್ಸರ್ಗೆ ಆನ್ಸರ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ